ಪದೇ ಪದೇ ಭೂಕಂಪನ ಆಗ್ತದೆ ಸರ್. ಕೇಳಕ್ ಹೋದ್ರೆ ಬೋರ್ವೆಲ್ ಹಾಕಿದ್ರ ಹಾಕಿದೆ ಅಂತ ಹೇಳಿ ಒಂದು ಸರ್. ಅದು ಅವರು ನೆಗ್ಲಿಜೆನ್ಸ್ ಮಾತು. ಅಲ್ಲಿ ಗಣಿಗಾರಿಕೆ ನಡೀತಾ ಇರೋದು ನಿಜ. ಗಣಿಗಾರಿಕೆಯಲ್ಲಿ ಈ ಕಲ್ಪೆ ಗಣಿಗಾರಿಕೆ ಅಂದರೆ ಈ ಲಿಮಿಟ್ ಮೀರಿ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇವಾಗ ಬ್ಲಾಸ್ಟ್ ಆದಾಗ ಅದ್ರ ಬಗ್ಗೆ ಸೈಂಟಿಫಿಕ್ ಆಗಿ ನಾನು ಹೇಳೋದಕ್ಕಿಂತ ಆ ತಜ್ಞರಿದ್ದಾರೆ, ಅದನ್ನು ಒಪ್ಕೊಳ್ಳೇಬೇಕಾಗ್ತದೆ. ಇವರು ಜನರ ಜೀವದ ಮೇಲೆ ಆಟಾಡೋ ಪರಿಸ್ಥಿತಿಯಲ್ಲಿ ಬಂದಿದೆ. ಚಿಕ್ಕಬಳ್ಳಾಪುರಲ್ಲಿ ಇಷ್ಟು ವರ್ಷದಲ್ಲಿ ಆಗದಿರೋ ಭೂಕಂಪ ಒಂದೇ ಜಾಗದಲ್ಲಿ 4-5 ಬಾರಿ ಆಗ್ತದೆ ಅಂದರೆ ಇದಕ್ಕೆ ಕಾರಣ ಏನು ಅಂತ ಕಾಮನ್ ಸೆನ್ಸ್ ಸರ್. ಎಂಥ ಚಿಕ್ಕ ಮಗು ಕೇಳಿದ್ರೂ ಹೇಳ್ತದೆ. ನಮ್ಮ ಆಡಳಿತ ಆಗಲಿ ನಮ್ಮ ಶಾಸಕರನ್ನೇ ನಾನು ಹೇಳ್ತೀನಿ ಇವಾಗ, ಯಾಕಂದರೆ ಉಸ್ತುವಾರಿ ಇಲ್ಲ. ಶಾಸಕರನ್ನೇ ನಾನು ಡೈರೆಕ್ಟಾಗಿ ಕೇಳ್ತೀನಿ. ಅವರು ಒಬ್ಬರು ಬುದ್ಧಿವಂತರಲ್ಲ, ಜನರಿಗೋಸ್ಕರ ಇರೋರಲ್ವಾ. ಗಣಿಗಾರಿಕೆಯಿಂದ, ಅಕ್ರಮ ಗಣಿಗಾರಿಕೆಯಿಂದ ಇದು ಆಗ್ತಾ ಇದೆ ಅಂತ ಅವ್ರಿಗೂ ತಿಳಿದಿದೆ. ಆದ್ರೂ ಅದಕ್ಕೆ ಸಪೋರ್ಟ್ ನೀಡ್ತಾ ಇದ್ದಾರೆ ಅಂದರೆ ಇವ್ರಿಗೆ ಜನರ ಬಗ್ಗೆ ಆಲೋಚನೆ ಇಲ್ಲ. ಅವ್ರ ಸ್ವಂತ ವೈಯಕ್ತಿಕ ಆಲೋಚನೆ ಮಾಡಿಬಿಟ್ರೆ ಜನರಿಗೋಸ್ಕರ ಇವ್ರು ಆಲೋಚನೆ ಮಾಡ್ತಾ ಇರೋದು ಜನರ ಸೇವೆಗೋಸ್ಕರ ಇಲ್ಲ ಅಂತ ನಾನು ಬಹಿರಂಗವಾಗಿ ಹೇಳ್ತೀನಿ. ಆದರೆ ಸೆನ್ಸ್ಲೆಸ್ ಸರ್ ಅದು ಮಾತಾಡೋದು. ನಾನು ಹೇಳೋದು ಗೊತ್ತಲ್ಲ, 4-5 ಸತಿ ಒಂದೇ ಜಾಗದಲ್ಲಿ ಆಗಿದೆ ಅಲ್ಲ. ಜನರ ಕಷ್ಟ ಗೊತ್ತಾಗ್ತಾ ಇದೆಲ್ಲ, ಯಾಕೆ ನಿಲ್ಲಿಸ್ಲಿಲ್ಲ? ಒಂದು ತಿಂಗಳು ನಿಲ್ಲಿಸಿ ನೋಡಲಿ, ಮತ್ತೆ ರಿಪೀಟ್ ಆದರೆ ಆಯ್ತಪ್ಪ ಇದು ವೈಜ್ಞಾನಿಕವಾಗಿ ಇದು ಕರೆಕ್ಟ್ ಅಲ್ಲ ಅಂತ ಹೇಳ್ಬೋದು. ಯಾಕೆ ನಿಲ್ಲಿಸ್ಲಿಲ್ಲ? ಜನರಿಗೋಸ್ಕರ ನಿಲ್ಲಿಸ್ಬೋದಾಗಿತ್ತಲ್ಲ. ಮಾತಲ್ಲ ಹೇಳೋದಲ್ಲ, ಮಾಡಿಸಿ ತೋರಿಸ್ಲಿ ಫಸ್ಟು.